ಮಂತ್ರಾಲಯ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನು ನೆನೆಯುತ್ತಾ ಈ ದಿನದ ನಿಖರವಾದ ದಿನ ಭವಿಷ್ಯ ಹೇಗಿದೆ ಎಂದು ತಿಳಿಯೋಣ ಬನ್ನಿ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯ ವ್ಯಕ್ತಿಗಳಿಗೆ ಇವತ್ತು ದಾಂಪತ್ಯದಲ್ಲಿ ಪ್ರೀತಿ ವಾತ್ಸಲ್ಯಗಳು ಬಹಳನೇ ಹೆಚ್ಚಾಗುತ್ತೆ, ಶತ್ರುಗಳ ಬಾಧೆ ಅನ್ನೋದು ಕಡಿಮೆಯಾಗುತ್ತೆ, ಕುಟುಂಬದಲ್ಲಿ ಸೌಖ್ಯತೆ ಹೆಚ್ಚಾಗುತ್ತೆ, ಆರೋಗ್ಯದ ಕಡೆ ಸ್ವಲ್ಪ ಗಮನವನ್ನು ನೀಡಿ ಮಕ್ಕಳ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ನೀವು ವಹಿಸಬೇಕಾಗುತ್ತೆ. ವೃಷಭ ರಾಶಿ. ಉದ್ಯೋಗದಲ್ಲಿ ಕಿರಿಕಿರಿಗಳು ಉಂಟಾಗುತ್ತೆ, ಆ ಕಡೆ ಸ್ವಲ್ಪ ಮನಸ್ಸನ್ನು ಕೊಡಬೇಡಿ, ಚಂಚಲ ಮನಸ್ಸು ಉಂಟಾಗುತ್ತೆ ನಿಮಗೆ. ಅಕಾಲ ಭೋಜನ ಇವತ್ತು ವಿಶೇಷವಾಗಿ ಗುರುರಾಯರ ಅನುಗ್ರಹದಿಂದ ಸಾಲದಿಂದ ಮುಕ್ತಿಯನ್ನು ಹೊಂದಲಿದ್ದೀರಿ. ಹಣಕಾಸಿನ ವಿಚಾರದಲ್ಲಿ ಬದಲಾವಣೆಯನ್ನು ಕಾಣ್ತೀರಾ, ಮನಸ್ಸಿಗೆ ಯಾವುದೋ ಒಂದು ರೀತಿಯಾದಂತಹ ಶಾಂತಿ ವಾತಾವರಣ ಇಂದು ತುಂಬುತ್ತದೆ. ಮಿಥುನ ರಾಶಿ. ಯತ್ನ ಕಾರ್ಯದಲ್ಲಿ ಜಯವನ್ನು ಸಾಧಿಸುತ್ತೀರಾ, ಯಾವುದಾದ್ರೂ ಕೆಲಸವನ್ನು ಮಾಡ್ತಾ ಇದ್ರೆ ಅಂತಹ ಕೆಲಸದಲ್ಲಿ ಯಶಸ್ಸು ಅನ್ನೋದು ಸಿಗುತ್ತೆ ನಿಮಗೆ. ಸ್ತ್ರೀಯರಿಗೆ ಚಿನ್ನಾಭರಣ ಖರೀದಿಸುವ ಯೋಗವಿದೆ. ಭೂಮಿಯ ಲಾಭವನ್ನು ಮಿಥುನ ರಾಶಿಯವರು ಪಡಿತಾರೆ, ಭೂಲಾಭವಿದೆ. ಬಂಧುಗಳ ಭೇಟಿಯನ್ನು ಮಾಡ್ತೀರಾ, ಪುಣ್ಯಕ್ಷೇತ್ರ ದರ್ಶನವನ್ನು ಕೂಡ ನೀವು ಇಂದು ಮಾಡಲಿದ್ದೀರಿ. ಕಟಕ ರಾಶಿ. ವಿದ್ಯೆಯಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ, ಇವತ್ತು ಧನಲಾಭದ ಜೊತೆಗೆ ವಿಪರೀತ ಖರ್ಚು ಕೂಡ ಇರುತ್ತೆ. ಕಟಕ ರಾಶಿಯ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಅತಿ ಹೆಚ್ಚು ಲಾಭದಾಯಕ ದಿನ ಅಂತ ಹೇಳ್ಬೋದು. ಇನ್ನು ಕಟಕ ರಾಶಿಯ ವ್ಯಕ್ತಿಗಳಿಗೆ ಸ್ಥಳ ಬದಲಾವಣೆಯಿಂದ ಅತಿ ಹೆಚ್ಚು ಲಾಭದ ಸಂಕೇತ ಕಾಣ್ತಾ ಇದೆ. ಸಿಂಹರಾಶಿ. ಸಿಂಹರಾಶಿಯ ವ್ಯಕ್ತಿಗಳಿಗೆ ಇವತ್ತು ವ್ಯಾಪಾರ ವ್ಯವಹಾರಗಳಲ್ಲಿ ಅಧಿಕವಾದ ಲಾಭವಿದೆ. ಮದುವೆ ಆಗದವರಿಗೆ ವಿವಾಹ ಯೋಗವಿದೆ, ಅಲ್ಪ ಆದಾಯ ಇರುತ್ತೆ. ವಿಶೇಷವಾಗಿ ಇವತ್ತು ನೀವು ದೇವತಾ ಕಾರ್ಯಗಳಲ್ಲಿ ಭಾಗಿಯಾಗಲಿದ್ದೀರಿ. ಕನ್ಯಾ ರಾಶಿ. ವಾದ ವಿವಾದಗಳಲ್ಲಿ ಇವತ್ತು ಜಯ ಅನ್ನುವುದು ನಿಮ್ಮ ಕಡೆ ಇದೆ. ಪ್ರಭಾವಿ ವ್ಯಕ್ತಿಗಳ ಭೇಟಿಯನ್ನು ಮಾಡ್ತೀರಾ, ಅದರಿಂದ ಜೀವನಕ್ಕೆ ಯಾವುದಾದ್ರೂ ಒಂದು ರೀತಿಯಾದಂತಹ ಸಹಾಯ ಲಾಭ ಅನ್ನೋದು ದೊರೆಯುತ್ತೆ. ಮಾನಸಿಕ ನೆಮ್ಮದಿಯಿಂದ ಈ ದಿನವನ್ನು ಕಳಿತೀರಾ. ಸಮಾಜದಲ್ಲೂ ಕೂಡ ನಿಮಗೆ ಉತ್ತಮವಾದ ಗೌರವ ಇವತ್ತು ದೊರೆಯುತ್ತೆ. ತುಲಾರಾಶಿ. ಅಲ್ಪ ಕಾರ್ಯಸಿದ್ಧಿಯಾಗುತ್ತೆ, ಮಿತ್ರರಿಂದ ಸ್ವಲ್ಪ ಸಹಾಯವನ್ನು ಪಡಿತೀರಾ, ಮನಸ್ಸಿನಲ್ಲಿ ಭಯಭೀತಿಗಳು ಇವತ್ತು ಕಡಿಮೆಯಾಗುತ್ತೆ. ಯಾರನ್ನು ಕೂಡ ಇವತ್ತು ಹೆಚ್ಚು ನಂಬಲು ಹೋಗಬೇಡಿ, ನಂಬಿಕಸ್ಥರಿಂದ ಮೋಸ ಹೋಗುವ ಸಾಧ್ಯತೆ ಹೆಚ್ಚಾಗಿ ಕಂಡುಬರ್ತಾ ಇದೆ. ವೃಶ್ಚಿಕ ರಾಶಿ. ಮಾನಸಿಕ ಅಸ್ಥಿರತೆಯನ್ನು ಕಳೆದುಕೊಳ್ತೀರಾ, ಮಾತಿನ ಚಕಮಕಿಗಳು ಹೆಚ್ಚಾಗ್ಬೋದು, ಹಿತಶತ್ರುಗಳಿಂದ ತೊಂದರೆ ಆಗ್ಬೋದು, ವ್ಯವಹಾರಗಳಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು ನೀವು. ಈ ದಿನ ಸ್ವಲ್ಪ ಅಶುಭಗಳು ಕಾಣ್ತಾ ಇದೆ, ಆದಷ್ಟು ಗುರುರಾಯರ ದರ್ಶನವನ್ನು ಪಡೆದರೆ ವಿಶೇಷವಾದ ಶುಭ ಫಲವನ್ನು ನೀವು ಪಡಿತೀರಾ. ಧನಸ್ಸು ರಾಶಿ. ಪೂಜಾ ಕಾರ್ಯಗಳಲ್ಲಿ ಭಾಗಿಯಾಗ್ತೀರಾ, ಎಷ್ಟೇ ಕಷ್ಟ ಬಂದರೂ ಕೂಡ ಧೈರ್ಯದಿಂದ ಇವತ್ತು ಎದುರಿಸ್ತೀರಾ, ಕಾರ್ಯಗಳಲ್ಲಿ ಮುನ್ನುಗ್ಗುತ್ತೀರಾ, ದಾಂಪತ್ಯದಲ್ಲಿ ಅನ್ಯೂನ್ಯತೆ ಕೂಡ ಇವತ್ತು ಹೆಚ್ಚಾಗಲಿದೆ, ಇವತ್ತು ನಿಮಗೆ ಶುಭ ಫಲಗಳು ಹೆಚ್ಚು. ಮಕರ ರಾಶಿ. ಅನ್ಯರ ಮಾತನ್ನು ಕೇಳಿ ಗಲಾಟೆಯನ್ನು ಇವತ್ತು ಮಾಡ್ಕೋಬೇಡಿ, ಯಾವುದೇ ಕಾರಣಕ್ಕೂ ಹೇಳಿಕೆ ಮಾತನ್ನು ಕೇಳಬೇಡಿ, ಯಾಕಂದರೆ ಇವತ್ತು ನಿಮಗೆ ಚಂಚಲ ಮನಸ್ಸು ಅನ್ನೋದು ಹೆಚ್ಚಾಗಿರುತ್ತೆ, ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ಬೋದು, ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು ಇವತ್ತು ನಿಮಗೆ ಉಂಟಾಗುತ್ತೆ, ಆದಷ್ಟು ತಾಳ್ಮೆಯಿಂದ ಇವತ್ತು ಕೆಲಸ ಕಾರ್ಯಗಳನ್ನು ನೀವು ಮುಗಿಸಬೇಕು. ಕುಂಭರಾಶಿ. ಗುರುಗಳನ್ನು ಭೇಟಿಯಾಗುವ ಸಾಧ್ಯತೆ ಇದೆ, ಹಣಕಾಸಿನ ಲಾಭವಿದೆ, ನಂಬಿಕಸ್ಥರಿಂದ ದ್ರೋಹ ಆಗ್ಬೋದು, ಆರ್ಥಿಕ ಪರಿಸ್ಥಿತಿ ಬಿಕ್ಕಟ್ಟು ಇವತ್ತು ಕಡಿಮೆಯಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ವಿಶೇಷವಾದ ಲಾಭವನ್ನು ಕುಂಭರಾಶಿ ವ್ಯಕ್ತಿಗಳು ಇವತ್ತು ಪಡಿತಾರೆ. ಮೀನರಾಶಿ. ತಾಳ್ಮೆಯಿಂದ ಇದ್ದರೆ ಮಾತ್ರ ಇವತ್ತು ನಿಮಗೆ ಕಾರ್ಯದಲ್ಲಿ ಯಶಸ್ಸು ಅನ್ನೋದು ಸಿಗುತ್ತೆ. ಅಮೂಲ್ಯ ವಸ್ತುಗಳ ಖರೀದಿಯನ್ನು ಮಾಡ್ತೀರಾ, ವಿಪರೀತ ಖರ್ಚು ಇರುತ್ತೆ, ಆದಾಯಕ್ಕಿಂತ ಖರ್ಚು ಇವತ್ತು ನಿಮಗೆ ಬಹಳ ಹೆಚ್ಚಾಗಿರುತ್ತೆ. 100 ರೂಪಾಯಿ ಬಂದರೆ 200 ರೂಪಾಯಿ ಖರ್ಚು ನಿಮಗೆ ಇರುತ್ತೆ, ಆದಷ್ಟು ಖರ್ಚಿನ ಕಡೆ ಗಮನವನ್ನು ನೀಡಿ, ಧನಲಾಭದ ಯೋಗವಿದೆ. ವಿಶೇಷವಾಗಿ ನಿಮಗೆ ಮಿಶ್ರ ಫಲಗಳು ಇವತ್ತು ಮೀನರಾಶಿಯವರಿಗೆ ಹೆಚ್ಚಾಗಿ ಕಂಡುಬರ್ತಾ ಇದೆ. ಈ ವಿಶೇಷವಾದ ದಿನ ಭವಿಷ್ಯದ ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದ ಸ್ನೇಹಿತರೆ.